ಪ್ಲೀಸ್. ಇಲ್ಲಿ ವಾರ್ಡ್ ನಂಬರ್ 23 ಎಲ್ಲಿದೆ? ಫಸ್ಟ್ ಫ್ಲೋರ್. ಥ್ಯಾಂಕ್ ಯು. ಯಾರು ಸರ್? ಇಲ್ಲಿ ದಿಲೀಪ್ ಅಂತ. ಆ ಹೆಸರಿನವ್ರು ಯಾರು ಇಲ್ವಲ್ಲ ಇಲ್ಲಿ? ಇದು ವಾರ್ಡ್ ನಂಬರ್ 23 ತಾನೆ? ಹೌದು. ಮತ್ತೆ ಇಲ್ಲೇ ಇದ್ದೀನಿ ಅಂತ ಹೇಳಿದ್ರಲ್ಲ. ಇಲ್ಲ, ನಾವು ಬಂದೆ ಒಂದು ವಾರ ಆಯ್ತು. ಆ ಹೆಸರಿನವ್ರು ಯಾರು ಇಲ್ವಲ್ಲ ಇಲ್ಲಿ? ಥ್ಯಾಂಕ್ ಯು ಸರ್. ಓಕೆ. ಸ್ವಲ್ಪ ಹೊತ್ತಿಗೆ ಮುಂಚೆ ಫೋನ್ ಮಾಡಿ, ನಾನು ಆಪತ್ನಲ್ಲಿದ್ದೀನಿ, ವಿಜಯಶ್ರೀ ನರ್ಸಿಂಗ್ ಹೋಮಿಗೆ ಬನ್ನಿ ಅಂತ ಹೇಳಿದ್ರು. ಏನ್ ಹೇಳ್ತಿದ್ದೀರ ನೀವು? ಏನ್ ಹೆಸರು ಹೇಳಿ? ಕಾವ್ಯ ಅಂತ. ಕಾವ್ಯ, ಒಂದ್ ನಿಮಿಷ ಇರಿ. ಕಾವ್ಯ ಅನ್ನೋ ಹೆಸರು ಯಾರು ಅಡ್ಮಿಟ್ ಆಗಿಲ್ಲ. ಪ್ಲೀಸ್ ಇನ್ನೊಂದ್ಸರಿ ಚೆಕ್ ಮಾಡಿ. ಇಲ್ಲ ಸರ್, ಯಾರು ಅಡ್ಮಿಟ್ ಆಗಿಲ್ಲ. ದಿಲೀಪ್ ಅನ್ನೋರು ಯಾವ ವಾರ್ಡ್ನಲ್ಲಿದ್ದಾರೆ ಅಂತ ಸ್ವಲ್ಪ ನೋಡಿ ಹೇಳ್ತೀರಾ? ದಿಲೀಪ್ ಅಂತನಾ? ಹಾಂ. ಏನ್ ಕೇಸ್ ಅಂತ ಗೊತ್ತಾ? ಪಾಯ್ಸನ್ ಕೇಸ್. ಇಲ್ಲ ಮೇಡಮ್, ಅಂತ ಕೇಸ್ ಯಾವುದು ಅಡ್ಮಿಟ್ ಆಗಿಲ್ಲ. ಇಲ್ಲ ಮೇಡಮ್, ನಂಗೆ ಇದೇ ಹಾಸ್ಪಿಟಲಿಂದ ಫೋನ್ ಬಂದಿತ್ತು. ಹೌದಾ? ಏನ್ ಮೇಡಮ್ ಇದು, ಈಗ ತಾನೇ ಒಬ್ರು ಬಂದು ಕಾವ್ಯ ಅನ್ನೋ ಪೇಷಂಟ್ ಇಲ್ಲಿ ಅಡ್ಮಿಟ್ ಆಗಿದಾರ ಅಂತ ಕೇಳಿದ್ರು. ಕಾವ್ಯ ಅಂತ ಕೇಳಿದ್ರ? ಹೌದು ಮೇಡಮ್. ಯಾವ ಕಡೆ ಹೋದ್ರು? ಮೇಲ್ಗಡೆ ಹೋದ್ರು. ಥ್ಯಾಂಕ್ ಯು ಮೇಡಮ್. ಓಕೆ. ನಾನು ತುಂಬಾ ಅಪಾಯದಲ್ಲಿದ್ದೀನಿ, ಬಂದು ನನ್ನ ಕಾಪಾಡಿ ಅಂತ ಕಾಲ್ ಮಾಡಿ ಹೇಳಿದ್ರಿ. ನಾನ್ ಕಾಲ್ ಮಾಡದ್ನಾ? ಹೌದು ಕಾವ್ಯ, ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಫೋನ್ ಮಾಡಿ ತುಂಬಾ ಭಯದಿಂದ ಮಾತಾಡಿದ್ರಿ. ನಾನು ಅಪಾಯದಲ್ಲಿದ್ದೀನಿ, ಬಂದು ನನ್ನ ಕಾಪಾಡಿ ಅಂತ ಕೇಳ್ಕೊಂಡ್ರಿ. ಈ ಹಾಸ್ಪಿಟಲ್ ಅಡ್ರೆಸ್ ಕೂಡ ಹೇಳಿದ್ರಿ. ದಿಲೀಪ್, ನಾನ್ ನಿಮ್ಗೆ ಫೋನೇ ಮಾಡಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ನಿಮ್ ತಂದೆನೆ ನನಗೆ ಫೋನ್ ಮಾಡಿದ್ದು. ದಿಲೀಪ್ ಪಾಯ್ಸನ್ ತಗೊಂಡು ಸೀರಿಯಸ್ ಆಗಿದೆ, ಅವನ ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಮಾಡಿದೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಇಲ್ಲಿಗ್ ಬಂದೆ. ನಾನ್ ಯಾವಾಗ ಪಾಯ್ಸನ್ ತಗೊಂಡಿದ್ದೀನಿ ಕಾವ್ಯ? ಹಾಗಂತ ಹೇಳಿದ್ದಕ್ಕೆ ತಾನೆ ನಾನು ಇಲ್ಲಿಗ್ ಬಂದಿದ್ದು. ಇಲ್ಲ ಕಾವ್ಯ, ಇಲ್ಲಿ ಏನೋ ನಡೀತಾ ಇದೆ. ನಿಮ್ಮ ಧ್ವನಿನಲ್ಲಿ ನನಗೆ ಕಾಲ್ ಮಾಡಿದ್ದಾರೆ, ನನ್ನ ತಂದೆ ಧ್ವನಿನಲ್ಲಿ ನಿಮಗೆ ಕಾಲ್ ಮಾಡಿ ನಮ್ಮಿಬ್ಬರನ್ನ ಇಲ್ಲಿ ಬರೋದಕ್ಕೆ ಹೇಳಿದ್ದಾರೆ. ಅಂದ್ರೆ ಇಲ್ಲೇನೋ ನಡೀತಾ ಇದೆ. ಯಾರು ಕಾಲ್ ಮಾಡಿರ್ಬೋದು? ತುಂಬಾ ಟೆನ್ಷನ್ ಮಾಡ್ಕೋಬೇಡಿ. ಇಂಥ ಒಳ್ಳೆ ಕೆಲಸ ಮಾಡಿದ್ದೆ ನಾನು. ಕೂಲ್, ರಿಲ್ಯಾಕ್ಸ್. ಅವತ್ತು ಉದಯ ಟಿವಿ ವಿಷಯದಲ್ಲಿ ಅದೃಷ್ಟ ನಿನ್ ಕಡೆ ಇದ್ರದಿಂದ ನೀನ್ ತಪ್ಪಿಸ್ಕೊಂಬಿಟ್ಟೆ. ಅದಕ್ಕೆ ಇವತ್ತು ನಿಮ್ಮಿಬ್ಬರನ್ನು ಮೀಟ್ ಮಾಡೋಂಗ್ ಮಾಡಿ, ಮ್ಯಾಡಿ ಹತ್ರ ನಿಮ್ಮಿಬ್ಬರನ್ನು ಸಿಕ್ಕಾಕ್ಸೋದೆ ನನ್ನ ಪ್ಲಾನು. ಕಾವ್ಯ, ಹೂ ಇಸ್ ದಿಸ್? ಅನಾವಶ್ಯಕವಾಗಿ ಮಾತಾಡ್ತಿದ್ದಾರೆ. ಏನೋ ತಪ್ಪಿಸ್ಕೊಂಡೆ ಅಂತಾರೆ, ಅದೃಷ್ಟ ಅಂತಾರೆ, ಏನಿದೆಲ್ಲ? ಹೂ ಆರ್ ಯು ಮ್ಯಾನ್? ಯಾಕೆ ಅನಾವಶ್ಯಕವಾಗಿ ನಮ್ಮಿಬ್ಬರಿಗೂ ಫೋನ್ ಮಾಡಿ ಇಲ್ಲಿ ಬರ ಹಾಗೆ ಮಾಡಿದ್ರಿ? ಮಿಸ್ಟರ್, ಅನಾವಶ್ಯಕವಾಗಿ ನಿಮ್ಮನ್ನ ಇಲ್ಲಿ ಬರೋಂಗ್ ಮಾಡ್ಲಿಲ್ಲ, ಅವಶ್ಯಕತೆ ಇದ್ದಿದ್ದಿಂದನೇ ನಿಮ್ಮನ್ನ ಇಲ್ಲಿಗೆ ಬರೋಂಗ್ ಮಾಡಿದ್ದು. ಫಸ್ಟ್ ಆಫ್ ಆಲ್, ಹೂ ಆರ್ ಯು?
ನನಗೂ ನಿಮ್ಗೆ ಏನ್ ಸಂಬಂಧ? ನಿಜ ನನಗೂ ನಿಮ್ಗೂ ಸಂಬಂಧ ಇಲ್ಲದೆ ಇರಬಹುದು, ಆದ್ರೆ ಇಲ್ಲಿ ನಿಂತಿದಾರಲ್ಲ ಮಿಸಸ್ ಕಾವ್ಯ ಮಾಡಿ, ಇವ್ರಿಗೂ ನನಗೂ ತುಂಬಾ ಸಂಬಂಧ ಇದೆ. ನಿಮ್ಗೂ ಇವ್ರಿಗೂ ತುಂಬಾ ಗುಪ್ತವ ಸಂಬಂಧ ಇದೆ, ಅದಕ್ಕೆ ನೀವಿಬ್ರು ಇಲ್ಲಿ ಸೇರಿರೋದು. ವಾಟ್ ನಾನ್ ಸೆನ್ಸ್ ಆರ್ ಯು ಟಾಕಿಂಗ್? ಏನ್ ಕಾವ್ಯ ಇದು? ಲೂಸ್ ತರ ಏನನ್ನು ಮಾತಾಡ್ತಾನೆ ಇದ್ದಾನೆ? ನೀವು ಸುಮ್ನೆ ನಿಂತ್ಕೊಂಡಿದ್ದೀರಲ್ಲ. ದಿಲೀಪ್, ನಾನು ತುಂಬಾ ದಿನಗಳ ಹಿಂದೆ ನಿಮ್ಗೊಂದ್ ವಿಷಯ ಹೇಳಿದ್ದೆ. ನಿಮ್ಮನ್ನು ಮೀಟ್ ಮಾಡೋಕ್ಕೂ ಮುಂಚೆ ನಾನೊಂದು ಸಾಫ್ಟ್ವೇರ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ನನ್ನ ಸುಪೀರಿಯರ್ ಒಬ್ಬ ನನ್ನ ಹತ್ರ ಮಿಸ್ಬಿಹೇವ್ ಮಾಡಿ ಜೈಲಿಗೆ ಹೋಗಿದ್ದ ಅಂತ ಹೇಳಿದ್ನಲ್ಲ, ಅವನೇ ಈ ರಾಸ್ಕಲ್ ರಾಮ್. ಓ, ಆ ಹ್ಯೂಮನೈಸರ್ ಇವನೇನಾ? ಓ, ನನ್ನ ಹಿಂದಿನ ಕಥೆನೂ ಹೇಳ್ಬಿಟ್ಯಾ? ಹಾಗೆ ನನ್ನ ಮುಂದಿನ ಕಥೆನೂ ಹೇಳ್ಬಿಡು. ನೀನು ಹೇಳ್ಬಿಟ್ರೆ ಅವ್ರು ಕನ್ಫ್ಯೂಸ್ ಆಗಲ್ಲ. ದಿಲೀಪ್, ಜೈಲಿಗೆ ಹೋಗಿ ಬಂದವನೇ ಹೇಗೋ ಮಾಡಿ ಫ್ರೆಂಡ್ಶಿಪ್ ಮಾಡಿ ನಾನು ನಿಮ್ಮನ್ನ ಇಷ್ಟಪಟ್ಟಿದ್ದು, ನೀವು ನನ್ನ ಅವಾಯ್ಡ್ ಮಾಡಿದ್ದು, ಆಮೇಲೆ ನೀವು ನನ್ನ ಇಷ್ಟಪಟ್ಟಾಗ ನಾನು ನಿಮ್ಮನ್ನ ಅವಾಯ್ಡ್ ಮಾಡಿದ್ದು, ಇದನ್ನೆಲ್ಲ ಮಾಡಿ ಹತ್ರ ಹೇಳ್ತೀನಿ ಅಂತ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ. ಏಯ್, ಜೈಲಿಗೆ ಹೋಗಿ ಬಂದ್ರೆ ಬುದ್ಧಿ ಬರಲಿಲ್ವಾ ನಿನಗೆ? ಯೂ ರಾಸ್ಕಲ್, ನಿನ್ನ ಮಿಸ್ಟರ್ ಯಾಕ್ರೆ ಟೆನ್ಷನ್ ಮಾಡ್ಕೋತೀರಾ? ಇದು ಹಾಸ್ಪಿಟ್ಲು, ಮೊದಲು ಕೈ ತೆಗೀರಿ. ನಿಮ್ಗೆ ಹೇಳ್ತಾ ಇರೋದು ಮೊದಲು ಕೈ ತೆಗೀರಿ. ಬನ್ನಿ ಕಾವ್ಯ. ಮ್ಯಾಡಿ ಇಲ್ಲಿಗೆ ಬರೋಂಗ್ ಮಾಡಿದ್ದೆ ನಾನು. ಮ್ಯಾಡಿ ಪ್ರಕಾರ ನೀನು ಬ್ಯಾಂಕಲ್ಲಿ ಇದ್ಯಾ? ಈ ಸಾಹೇಬ್ರು ಎಲ್ಲೋ ಇದ್ದಾರೆ. ಆದ್ರೆ ನೀವಿಬ್ರು ಇಲ್ಲಿ ಸೇರಿದ್ದೀರಾ ಅಂದ್ರೆ ನೀವಿಬ್ರು ಮೀಟ್ ಮಾಡಿ ಮಾತಾಡಕ್ಕೆ ಈ ಹಾಸ್ಪಿಟಲ್ ಯೂಸ್ ಮಾಡ್ಕೋತಿದ್ದೀರಾ ಅಂತ ಮ್ಯಾಡಿನ ನಾನು ನಂಬಿಸ್ತೀನಿ. ಇವತ್ತು ನೀವಿಬ್ರು ಡೈರೆಕ್ಟ್ ಆಗಿ ಸಿಗಾಕೋತೀರಾ. ಅವತ್ತು ನೀನು ಟಿವಿ ವಿಷಯದಲ್ಲಿ ಗೆದ್ದಿರ್ಬೋದು, ಇವತ್ತು ನೀನು ಖಂಡಿತ ಸೋಲ್ತೀಯ. ಇವತ್ತಿಗೆ ನಿನ್ನ ಫ್ಯಾಮಿಲಿ ಲೈಫು ಕಾವ್ಯ, ನಾನು ಈ ಕಡೆಯಿಂದ ಹೊರಟೋಗ್ಲ. ಹೋಗು. ನೀನ್ ಹೋದ್ರೆ ಮ್ಯಾಡಿಗೆ ಇನ್ನೂ ಅನುಮಾನ ಜಾಸ್ತಿ ಆಗುತ್ತೆ. ನನಗೂ ಅದೇ ಬೇಕಾಗಿರೋದು. How are you? Fine. How are you? ನಾನು ನಿಮ್ಮನ್ನ ಇಲ್ಲಿ ಮೀಟ್ ಮಾಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ನೀವೇನಿಲ್ಲಿ? ಅದು ಕಾವ್ಯ, ನಿನ್ನೇ ಕೇಳಿದ್ದು, ನೀನೇನಿಲ್ಲಿ? ಅದು ಇಲ್ಲಿಗೆ ಬರೋದಕ್ಕೆ ಹೇಳಿ ಫೋನ್ ಕಾಲ್ ಬಂತು. ಫೋನ್ ಕಾಲ್? ಹೂ ಕಾಲ್ಡ್ ಯು? ಹೇ, ಟೆಲ್ ಮಿ ಕಾವ್ಯ, ಹೂ ಕಾಲ್ಡ್ ಯು? ಸರ್, ಅದು ನಾನೇ ಫೋನ್ ಮಾಡಿದೆ ಸರ್. ನೀವಾ? ನೀವ್ಯಾಕೆ ರಿಕಾಲ್ ಮಾಡಿದ್ರಿ? ಸರ್, ಅದು ಹಾಸ್ಪಿಟಲ್ ಪರ್ಚೇಸ್ ಮಾಡೋ ವಿಷಯದಲ್ಲಿ ಎಮ್ಡಿನ ಮೀಟ್ ಮಾಡಿ ಮಾತಾಡ್ಕೊಂಬಾ ಅಂತ ಹೇಳಿದಾರಲ್ಲ ಸರ್, ಅದಕ್ಕೆ ಹಾಸ್ಪಿಟಲ್ ಬಂದಮೇಲೆ ಜ್ಞಾಪಕ ಬಂತು. ಮೇಡಮ್ ಬಂದಿರೋ ಬ್ಯಾಂಕು ಕೂಡ ಇಲ್ಲೇ ಪಕ್ಕದಲ್ಲೇ ಇರೋದು ಅಂತ. ಬಿಸ್ನೆಸ್ ವಿಷಯ ಮಾತಾಡಬೇಕಾದ್ರೆ ಮೇಡಮ್ ಇಲ್ಲೇ ಇರಲಿ ಅಂತ ನಾನೇ ಫೋನ್ ಮಾಡಿದೆ ಸರ್. ಅದು ಅಲ್ಲದೆ ಮ್ಯಾನೇಜರ್ ಕೂಡ ಬಂದಿಲ್ವಂತೆ ಸರ್. ಗುಡ್, ವೆರಿ ಥಾಟ್ಫುಲ್. ಅದು ನನ್ನ ಫ್ರೆಂಡ್ ಒಬ್ಬರನ್ನ ಅಡ್ಮಿಟ್ ಮಾಡಿದ್ರು, ಅವ್ರು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಬರ್ತಾ ಕಾವಿನ ಮೀಟ್ ಮಾಡಿದೆ, ಹಾಗೆ ಮಾತಾಡ್ಕೊಂಡ್ ಬರ್ತಾ ಇದ್ವಿ, ನೀವು ಸಿಕ್ಕಿದ್ರಿ. ಓಕೆ ಓಕೆ, ದಟ್ಸ್ ಕ್ಯಾಚ್ ಅಪ್ ಸಮ್ ಅದರ್ ಟೈಮ್. ಓಕೆ, ರಾಮ್ ಸರ್, ಎಂಡಿ ಹತ್ರ ಮಾತಾಡಿದ್ರೆ? ಸರ್, ಮಾತಾಡಿದ್ದೀನಿ. ನೀವೊಂದ್ಸಲ ಬಂದು ಮಾತಾಡ್ಬಿಟ್ರೆ ಡೀಲ್ ಮುಗ್ದೋಗ್ಬಿಡುತ್ತೆ. ಓಕೆ, ಲೆಟ್ಸ್ ಫಿನಿಶ್ ದ ಡೀಲ್. ಓಕೆ, ಬನ್ನಿ.
can't hear you. Hello? Oh, tower problem. Just a minute. Hello? Sorry, I can't hear you. ಏನು ಗೊಂದಲನ ಆಶ್ಚರ್ಯನ ಏನಪ್ಪ ಇವನು ಮ್ಯಾಡಿ ಹತ್ರ ನನ್ನ ಸಿಕ್ಕಾಕ್ಸ್ದೆ ಅವನಿಂದ ನನ್ನ ಕಾಪಾಡ್ನಲ್ಲ ಅಂತ ಆಶ್ಚರ್ಯ ಆಗ್ತಿದ್ಯಾ ಕಾವ್ಯ ಇದೆಲ್ಲ ನೀನು ನನ್ನ ಅರ್ಥ ಮಾಡ್ಕೊಳ್ಳಿ ಅಂತ ನೋಡ್ ಕಾವ್ಯ ನಾನು ಮನ್ಸು ಮಾಡಿದ್ರೆ ಮ್ಯಾಡಿ ನಿನ್ನನ್ನು ಹಿಡ್ಕೊಡ್ಬೋದು ಹಾಗೆ ತಪ್ಪಿಸ್ಲೂಬಹುದು ಮ್ಯಾಡಿ ಕೆಲಸ ಸಿಕ್ಕಾಕೊಂಬಿಟ್ವಲ್ಲ ನಮ್ಮ ಫ್ಯಾಮಿಲಿ ಲೈಫ್ ಹಾಳಾಗ್ಬಿಡ್ತಲ್ಲ ಅಂತ ನೀನು ನಿಂತಲೇ ಒದ್ದಾಡ್ತಿದ್ದಲ್ಲ ಆ ಒದ್ದಾಡೋ ಪರಿಸ್ಥಿತಿ ನಿನ್ಗೆ ಯಾವತ್ತೂ ಬರಬಾರ್ದು ಅಂದರೆ ಒಂದೇ ಒಂದು ದಿನ ನೀನು ನನ್ನ ಜೊತೆ ಇರಬೇಕು ನೀನು ಸರಿ ಅಂತ ಒಪ್ಕೊಂಡ್ರೆ ಇಂಥ ಒದ್ದಾಟಕ್ಕೆಲ್ಲ ಫುಲ್ ಸ್ಟಾಪ್ ಇಲ್ಲ ಅಂದ್ರೆ ನಿನ್ನ ದಿನ ಇಂಥ ಯಾತನೆಯನ್ನ ಅನುಭವಿಸ್ತಾನೇ ಇರಬೇಕು ಸರ್ ಎಂಡಿ ಅವರು 5 ಮಿನಿಟ್ಸ್ ವೇಟ್ ಮಾಡಕ್ಕೆ ಹೇಳಿದ್ದಾರೆ ಓ ಮೈ ಗಾಡ್ 5 ಮಿನಿಟ್ಸ್ ಓಕೆ ಥ್ಯಾಂಕ್ ಯು ಸರ್ ಕಮ್ ಸಿಟ್ ದೇರ್ ಕಾವ್ಯ ಮನಸ್ಸಲ್ಲಿರೋ ಗೊಂದಲನ ನೋವನ್ನ ನಂಗೆ ಅರ್ಥ ಮಾಡಿಸಿದ್ದಕ್ಕೆ ನಾನು ನನ್ನ ವೈಫ್ ಅನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಆಸ್ ಎ ಹಸ್ಬೆಂಡ್ ಅಂಡ್ ವೈಫ್ ನಮ್ಮಿಬ್ಬರ ಮಧ್ಯೆ ಯಾವ ಮುಚ್ಚುಮರೆನೂ ಇಲ್ಲ ವಿ ಆರ್ ಅ ಲವಿಂಗ್ ಕಪಲ್ ಅಂತ ಅನ್ಕೊಂಡಿದ್ದೀನಿ ಆದರೆ ಕಾವ್ಯ ಮನಸ್ಸಲ್ಲಿ ದುಃಖ ಇದೆ ಅವಳು ಅವ್ರ ಅಮ್ಮನ ಮೀಟ್ ಮಾಡಬೇಕು ಅವ್ರ ಮನೆಯವರೆಲ್ಲ ಕಾವ್ಯನ ಮೀಟ್ ಮಾಡಿ ಮಾತಾಡಿಸ್ಬೇಕು ಅಂತ ನೀನು ಐಡೆಂಟಿಫೈ ಮಾಡಿ ಹೇಳಿದಾಗ ನನ್ನ ವೈಫ್ಗಿರೋ ಫೀಲಿಂಗ್ಸನ್ನು ಇನ್ನೊಬ್ಬರಿಂದ ತಿಳ್ಕೊಬೇಕಲ್ಲ ಅಂತ ನನಗೆ ತುಂಬ ಕೋಪ ಬಂತು ಆಫ್ಟರ್ ದ್ಯಾಟ್ ಐ ರಿಯಲಿ ಥಾಟ್ ಅಬೌಟ್ ಇಟ್ ಆ್ಯಂಡ್ ಐ ರಿಯಲೈಸ್ಡ್ ಆ್ಯಸ್ ಅ ಹಸ್ಬೆಂಡ್ ನಾನು ಕಾವ್ಯ ವಿಷಯದಲ್ಲಿ ಮಾಡ್ತಾರೋ ತಪ್ಪು ಅಂತ ನನಗೆ ಗೊತ್ತಾಯ್ತು ಅದಕ್ಕೆ ನಾನು ನನ್ನ ಇಗೋನೆಲ್ಲ ಬಿಟ್ಟು ಕಾವ್ಯನ ಅವ್ರ ಮನೆಗೆ ಕರ್ಕೊಂಡು ಹೋದೆ ಈಗ ಅವಳ ಮನಸ್ಸಲ್ಲಿ ಯಾವ ನೋವು ಇಲ್ಲ ಶೀಸ್ ರಿಯಲಿ ಹ್ಯಾಪಿ ಅದಕ್ಕೋಸ್ಕರ ಈ ಥ್ಯಾಂಕ್ಸ್ ತುಂಬ ಸಂತೋಷ